ಜೀವತನನಸಿ ದುಡಗಿದದ್ದು ಪರದೇವನೇ ತಾನಾಗಿ ಪಾಶ ಲೋವಿ ಹರಿದವು ಕಾಮ ಕ್ರೋಧಾದಿಯು ಮದವು ಸುಟ್ಟು ಆವ ವಿಷಯಕ್ಕೆ ಹೋವ ಇಂದ್ರಿಯ ಕೇವಲದ ಸೌಖೇಂದ್ರಿಯಾದ ಸಾವಧಾನಾದನು ಸಾತ್ವಿಕನಾಗಿ ಯೋಗೇಂದ್ರ ಒಣ್ಣು ದೇವೆಂದೆಂಬ ನಮ್ಮೆಯು ಒಣ್ಣುವೆನು ನಾನೆಂಬ ನೊಮ್ಮೆ ಕಣ್ಣಿನಿಂದಲೇ ನೋಡು ದೇವಿ ಎಂಬ ತಾನೊಮ್ಮೆ ಕಣ್ಣಿನಿಂದಾನೊಮ್ಮೆ ನೋಡುವನು ತನ್ನೊಳಗೆ ಗುರು ಶಿಷ್ಯನಾಗಿ ತನ್ನೊಳಿ ಪರಿಮನನವಿ ನಿಜ ಸುಖದಿ ಯೋಗೇಂದ್ರ ಒಮ್ಮೆ ಜಗವನ್ನು ದೇವಿ ಎಂಬುವನೊಮ್ಮೆ ನಾನೇ ಜಗವಿದೆಂಬು ನೊಮ್ಮೆ ದೇವಿ ವಿಲಾಸವೆಂಬನು ಕಣ್ತೆರೆದು ನೋಡಿ ಒಮ್ಮೆ ಎನ್ನ ವಿಲಾಸವೆಂಬೆ ಸಮ್ಮತದಲ್ಲಿ ಯೋಗಿ ಬ್ರಹ್ಮ ಸಾಕ್ಷಾತ್ಕಾರವಾಗಿ ನಿಜ ಸುಖದನೆಂದ ರೂಪವು ಕಾಣತಿರಲದು ದೇವಿ ರೂಪವಿದೆಂಬನಲ್ಲದು ಡಾವ ರೂಪನು ಕಾಣೆ ನಾನೆಂದೆಂಬ ನಿಜವಾಗಿ ಕೇವಲ ಆನಂದದಲ್ಲಿ ಏಕೋ ದೇವನಾಗುತ್ತಲೋ ಸುಖ ಭಾವದಿಂದಿರುತ್ತಿರನು ಬೋಧಾನಂದದಲ್ಲಿ ಅಂದ ಇಚ್ಛೆ ಬಂದ ಸ್ಥಳಗಳಲ್ಲಿ ತನ್ನಿಚ್ಛೆ ಬಂಧನದಲ್ಲೂ ಚರಿಸು ಇಚ್ಛೆಯಂ ವಿಷಯಗಳ ತಾ ಭೋಗಿಸಿಯ ಭೋಗಿಸದೆ ತುಚ್ಛರಾದರ ಸಂಗಕೆಯುತ ನೊಚ್ಚತದಿ ಸಂಬಂಧಿಸದೆ ಮನ ಮುಚ್ಚಿ ಸಹಜಾನಂದದಲ್ಲಿ ಸಾಕ್ಷಾಗಿ ಈಗ ನೆಂದ ಇಂತು ಪರಿಯಲಿ ಯೋಗಿ ಇದ್ದೆ ಅಂತರ್ಗತಿಸುವ ಬ್ರಹ್ಮದಲ್ಲಿ ಎಂತು ಬೇಡಿದಡೇನು ನಿಜ ಮಾತುಗಳು ಹೇಳಿಯನು ಕಂತಹರನಪ್ಪ ಯೋಗಿಯ ನಿರಂತರ ಪರಿಪುಣ್ಯ ಮುಂದೆ ಮುಕ್ತಿಯ ದೊರೆವುದಿದುವೆ ಸಿದ್ಧ ಸಿದ್ಧಂದ ಅವನ ಚರ್ಯವ ನಿಂದಿಸಿದಲು ಭವಕ್ಕೆ ಬೀಳ್ವರು ತಪ್ಪದಲೆ ತಾವವನ ಸೇವೆಯ ಮಾಡಲಾಹವು ನೆನೆದ ಕಾರ್ಯಗಳು ಅವನೇ ಸಾಕ್ಷಾತ್ ಬ್ರಹ್ಮವು ಅವನು ತಾನೇ ಮಾತು ಸತ್ಯವು ಅವನನೇ ಮನುಷ್ಯನ ನರಕದುವೆ ಸತ್ಯಂದ ನಿಂತ ಸ್ಥಳದ ಸರ್ವಕಾಶಿಯು ನಂತ ನದಿ ಚರಣದೊಳಗಿರುವವ ನಂತ ಶಯನನು ಶಿವನು ಜರುತ ಕಾದುಕೊಂಡಿಯರು ಅಂತೆಲ್ಲ ಭುವನಗಳಲ್ಲಿ ಗಂತು ಹೇಳಲಿ ದೇವಿ ಜರಗಿ ಲಂತು ಬೀಸು ತಳಿಗಳು ಬ್ರಹ್ಮದಾತನನ್ನು ಎಂದ ನಂದಿ ಕೇಳೈ ಜೀವನ್ ಮುಕ್ತಂಗಂದು ನ್ಯಾಸಾಸನಗಳಿಲ್ಲ ಮುಂದೆ ಜಪ ಮನೆ ಪುಷ್ಪ ನೇಮಗಳು ಇಲ್ಲ ಎಂದು ಆವಾನವು ವಿಸರ್ಜನ ಒಂದು ಪ್ರಾಣ ಪ್ರತಿಷ್ಠೆ ಮಂತ್ರಗಳೊಂದು ಇಲ್ಲವು ಸರ್ವ ಸಾಕ್ಷ್ಯ ಈಗನು ಕೇಳಮ್ಮ
ಜೀವನೆಂಬುವುದೇನೆ ನಂದಿ ಜೀವತನವದು ಭ್ರಾಂತ ಭ್ರಾಂತಿ ರೋವಡಗಲಿಕ್ಕೆ ಒಳಗುದೈ ಚೈತನ್ಯ ಶುದ್ಧಾಗಿ ಜೀವತನ ಮೃಷ ಭ್ರಾಂತಿ ಮಾತ್ರವು ದೇವದೇವನು ಸತ್ಯತಾನ ವಾವಗಂ ಭ್ರಾಂತಿಂದ ಜೀವೆನಿಸಿಗನು ಕೇಳಂದ ಶಬ್ದ ಸೂತಕದಂತೆ ಜೀವವು ಶಬ್ದ ಮಾತ್ರವು ಹ್ಯಾಗೆ ಎನ್ನಲ